ಆಟೋ ಹಿಂದೆ ನಮ್ಮ ಕರ್ನಾಟಕದ ಧ್ವಜ ಮ್ಯಾನ್ ಒಲೆ ಉರಿಕೋಬಿಟ್ಟೈತೆ. ನೀ ಗ್ರೋಹಿತನ ಅಷ್ಟೇ ರಾತ್ರಿ ಹೊತ್ತು ಯಾವನಾರು ಬಂದ್ರೆ ಈಗ ಈ ಗಾಡಿ ಬಗ್ಗೆ ಏನ್ ಹೇಳೋದು ಅಂದ್ರೆ ನಂಗೆ ಗೊತ್ತಾಗ್ತಿಲ್ಲ. ಸುಮ್ನೆ ಮನೆಗೆ ಹೋಗಿ ಹುಚ್ಚೋಯ್ ಮಲಿಕ್. ಮುಂಚೆ ಎಲ್ಲ ಜನ ಹಾರ್ಲೆ ಡೇವಿಡ್ಸನ್ ತಗೊಳಕ್ ಆಗಲ್ಲ, ಫೀಲ್ ಬೇಕು ಅಂತ ರಾಯಲ್ ಎನ್ಫೀಲ್ಡ್ ತಗತ್ತಿದ್ರು. ಈಗ ಅದೇ ದುಡ್ಡು ಹಾರ್ಲೆ ಡೇವಿಡ್ಸನ್ ಬಂದ್ಬಿಡೈತಲ್ಲ. ಎಲ್ಲ ದೇವ್ರ ಲೀಲೆ. ನಮ್ಮ ರಾಯಲ್ ಎನ್ಫೀಲ್ಡ್ ಓನರ್ಸ್ ಗಳು ಹಾರ್ಲೆ ಡೇವಿಡ್ಸನ್ ನೋಡಿ ಹೊಟ್ಟೆ ಉರುಕೋತಾವ್ರೆ. ಸ್ಟಾರ್ಟಿಂಗ್ ಅಲ್ಲಿ ಒಂಚೂರು ನಿಮ್ಗೆ ಹೆಸಿಟೇಷನ್ ಇರುತ್ತೆ, ಏನ್ ಈ ಗಾಡಿನಲ್ಲಿ ಪವರ್ ಇಲ್ವಲ್ಲ, ತೂಕ ಜಾಸ್ತಿ ಇದೆಯಲ್ಲ ಅಂತ. ಒಂದ್ಸಲ ಇದೇನಾದ್ರು ಕೈಯಲ್ಲಿ ಕೂತ್ಬಿಟ್ರೆ ಕ್ವಾಲಿಟಿ ಸಖತ್ತಾಗಿದೆ ಗುರು. ಈ ಗಾಡಿದು ನೋಡಲ್ವಾ, ಯೂಟ್ಯೂಬ್ ಟಿಪಿಕಲ್ ಕನ್ನಡಿಗ ಅಂತ ಐತೆ ನೋಡಿ. ಕೀ ಆಗ್ತಾಗ ಏನೋ ಚೆನ್ನಾಗಿ ಬಂತು ಗುರು. ಹೀರೋ ಅವರು ಅಮೆರಿಕನ್ ಕಂಪ್ನಿ ಜೊತೆ ಕೊಲ್ಯಾಬ್ ಆಗ್ತಿರೋದು ಇದೇ ಏನು ಫಸ್ಟ್ ಟೈಮ್ ಅಲ್ಲ. ಇದಕ್ಕಿಂತ ಮುಂಚೆ ಎರಿಕ್ ಬ್ಯುಲ್ ರೇಸಿಂಗ್ ಅಂತ ಇತ್ತು, ಅವ್ರ ಜೊತೆ ಕೂಡ ಕೊಲ್ಯಾಬ್ ಆಗಿದ್ರು. ಹಾರ್ಲೆ ಡೇವಿಡ್ಸನ್ ಗೆ ಒಂದು ಕಲ್ಟ್ ಫಾಲೋಯಿಂಗ್ ಇದೆ. ಹಾರ್ಲೆ ಡೇವಿಡ್ಸನ್ ಅಂದ್ರೆ ನೆಕ್ಸ್ಟ್ ಲೆವೆಲ್ ಮರ್ಯಾದೆ ಇದೆ ಅಂದ್ರೆ, ಈ ಗಾಡಿ ಬರಕ್ ಮುಂಚೆ ಮೇಲ್ಗಡೆ ಆರ್ ಪಿ ಎಂ ತೋರಿಸುತ್ತೆ, ಕೆಳಗೆ ಟೈಮ್ ತೋರಿಸುತ್ತೆ, ಲೆಫ್ಟ್ ಅಲ್ಲಿ ಗೇರ್ ಪೊಸಿಷನ್ ಇಂಡಿಕೇಟರ್ ಇದೆ, ರೈಟ್ ಅಲ್ಲಿ ಸ್ಪೀಡೋಮೀಟರ್ ಇದೆ, ಇದರಲ್ಲಿ ಬ್ಲೂಟೂತ್ ಕನೆಕ್ಟಿವಿಟಿ ಕೂಡ ಇದೆ. ಸ್ವಿಚ್ ಗೇರ್ ಕ್ವಾಲಿಟಿ ಮಾತ್ರ ಬಾಂಬ್ ಆಗಿದೆ ಈ ಗಾಡಿನಲ್ಲಿ. ಅಪಿಯರೆನ್ಸ್ ಚೇಂಜ್ ಮಾಡದ ಇರಪ್ಪ, ನೈಟ್ ಮೋಡ್ ಹಾಕೊಳದ. ಕಪ್ಪು ಕಪ್ಪಾಗಿರ್ಬೇಕು ನಮ್ಗೆ, ಕಪ್ಪು ಕಸ್ತೂರಿ. ಯೂಶಲಿ ಬೇರೆ ಗಾಡಿಗಳಲ್ಲಿ ಪವರ್ ಜಾಸ್ತಿ ಇರುತ್ತೆ, ಟಾರ್ಕ್ ಕಂಪಾರಿಟಿವ್ಲಿ ಕಮ್ಮಿ ಇರುತ್ತೆ, ಆದ್ರೆ ಈ ಗಾಡಿನಲ್ಲಿ ಉಲ್ಟಾ ಗುರು. ಇದರಲ್ಲಿರೋದು 440cc 28 bhp 38 Nm ಟಾರ್ಕ್ ಇರೋ ಅಂತ ಏರ್ ಮತ್ತೆ ಆಯಿಲ್ ಕೂಲ್ಡ್ ಇಂಜಿನ್. ಇದೇನಕ್ಕಪ್ಪ ರಿಯಲ್ ಹಾರ್ಲೆ ಅಲ್ಲ ಅಂತ ನೋಡೋದಾದ್ರೆ, ಒಂದು ಇದರಲ್ಲಿರೋದು ಸಿಂಗಲ್ ಸಿಲಿಂಡರ್ ಇಂಜಿನ್. ಇದು ತನಕ ನಾವು ನೋಡಿರೋ ಹಾರ್ಲೆ ಡೇವಿಡ್ಸನ್ ಎಲ್ಲ ಆಲ್ಮೋಸ್ಟ್ V-twin ಇಂಜಿನ್ ಇರುತ್ತೆ. ಅದನ್ ಬಿಟ್ರೆ ಕಾಸ್ಟ್ 375,000 ಯಾರು ಗುರು ಹಾರ್ಲೆ ಡೇವಿಡ್ಸನ್ ಕೊಡ್ತಾರೆ? ಯಾರು ಮಾಡಕ್ ಸಾಧ್ಯ ಆಗಲ್ಲ. ಇದನ್ನ ಒಂದು ಹಾರ್ಲೆ ಡೇವಿಡ್ಸನ್ ಅಂತ ನೋಡಿದೆ, ಒಂದು ಹೀರೋ ಪ್ರಾಡಕ್ಟ್ ಅಂತ ನೋಡಿದ್ರೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಗುರು ಗಾಡಿ. ಮುಂದೆ ಇರುವಂತ ಟ್ರಲಿಸ್ ಫ್ರೇಮು ಎಂಜಿನ್ ಮೇಲೆ ಮೌಂಟ್ ಆಗಿದೆ. ಎಷ್ಟೊಂದ್ ಜನಕ್ಕೆ ಹಿಂದ್ಗಡೆ ಇರುವಂತ ಫೆಂಡರ್ ಇಷ್ಟ ಆಗೋದಿಲ್ಲ, ಆ ಗ್ಯಾಪ್ ಏನಿದೆ ವೀಲ್ಗೂ ಮತ್ತೆ ಹಿಂದ್ಗಡೆ ಕೂತ್ಕೊಂಡ ಕೆಳಗಡೆ ಹೋಗ್ಬಿಡುತ್ತೆ. ಪ್ರತಿ ಒಂದು ಗೇರ್ ಶಿಫ್ಟ್ ಮಾಡಿದಾಗ್ಲೂ ನಿಮ್ಗೆ ಗೊತ್ತಾಗುತ್ತೆ ಗೇರ್ ಚೇಂಜ್ ಮಾಡ್ತಾ ಇದೀರಾ ಅಂತ. ಆದ್ರೆ ಸರ್ಪ್ರೈಸಿಂಗ್ಲಿ ತುಂಬಾ ಸ್ಮೂತ್ ಆಗಿ ಶಿಫ್ಟ್ ಆಗ್ತಾ ಇದೆ. ಇವರಿಗೆ ಎಕ್ಸಾಸ್ಟ್ ಅಲ್ಲಿ ಎರಡು ಆಪ್ಷನ್ ಇತ್ತಂತೆ, ಒಂದು ನೋಡಕ್ ಚೆನ್ನಾಗಿರ್ಬೇಕು, ಇಲ್ಲ ಸೌಂಡ್ ಚೆನ್ನಾಗಿ ಬರಬೇಕು ಅಂತ. ಅರ್ಧ ಜನ ಈ ಗಾಡಿನ ಸೌಂಡ್ಗೆ ತಗೊಂಡ್ಬಿಡ್ತಾರೆ, ಇನ್ನರ್ಧ ಜನ ಈ ಲೋಗೋಗೋಸ್ಕರ ತಗೋತಾರೆ. ಕ್ಯಾರೆಕ್ಟರ್ ವೈಸ್ ನೋಡೋದಾದ್ರೆ ರಾಯಲ್ ಎನ್ಫೀಲ್ಡ್ ನ ಫ್ಲಾಟ್ ಔಟ್ ಬೀಟ್ ಮಾಡ್ಬಿಡ್ತಿದ್ದು, ಆದ್ರೆ ಟ್ರಯಂಪ್ ಗೆ ಕಂಪೇರ್ ಮಾಡಿದ್ರೆ ಇದು ಫಾರ್ ಬೆಟರ್ ಆಗಿದೆ ಟಾರ್ಕ್ ಡೆಲಿವರಿಯಲ್ಲಿ. ಆದ್ರೆ ಔಟ್ ರೈಡ್ ಪರ್ಫಾರ್ಮೆನ್ಸ್ ಅಂತ ಬಂದ್ರೆ ಟಾಪ್ ಎಂಡ್ ಅಂತ ಬಂದ್ರೆ ಟ್ರಯಂಪ್ ಈಸಿಯಾಗಿ ವಿನ್ ಆಗ್ಬಿಡುತ್ತೆ. ನಾನ್ ಸೆನ್ಸ್. ಹೌ ಡಿಡ್ ಯು ಫೀಲ್? ಯು ಫೀಲ್ ಅಮೆರಿಕನ್? ಗೇರ್ಗಳಂತೂ ಕೇಳದೇ ಇಲ್ಲ, ಯೂಸಬಲ್ ಪವರ್ ಬ್ಯಾಂಡ್ ಇದೆಲ್ಲ ತುಂಬಾ ಚೆನ್ನಾಗಿದೆ. ನಿಮ್ಗೇನ್ ಗಾಡಿ ಓಡಿಸ್ಬೇಕಾದ್ರೆ ಇದ್ರ ವೈಟ್ ಮ್ಯಾನೇಜ್ ಮಾಡೋದು ಅಷ್ಟು ಕಷ್ಟ ಅನ್ಸೋದಿಲ್ಲ, ಬಟ್ ಒಂದ್ಸಲ ಸ್ಲೋ ಆಗಿ ಹೋಗ್ತಿದ್ರೆ ಇಲ್ಲ ಸ್ಟ್ಯಾಂಡ್ ಸ್ಟಿಲ್ ಬಂದ್ರೆ ವೈಟ್ ನಿಮ್ಗೆ ಫೀಲ್ ಆಗುತ್ತೆ. ಫ್ರಂಟ್ ಅಲ್ಲಿ 100 ಸೆಕ್ಷನ್ 18 inch ವೀಲ್ ಕೊಡಿದ್ದಾರೆ, ಬ್ಯಾಕ್ ಅಲ್ಲಿ 140 ಸೆಕ್ಷನ್ 18 inch ವೀಲ್ ಕೊಡಿದ್ದಾರೆ. ಹಿಂದೆ ಮುಂದೆ ಎರಡ್ ಕಡೆನೂ ಡಿಸ್ಕ್ ಬ್ರೇಕ್ ಇದೆ, ಎರಡ್ ಕಡೆನೂ ABS ಇದೆ. ಬ್ರೇಕಿಂಗ್ ಬ್ಯೂಟಿಫುಲ್ ಆಗಿದೆ, ಸಾಲ್ತಾ ಇಲ್ಲ ಈ ಪವರ್, ಸಾಲ್ತಾ ಇಲ್ಲ ಈ ಗಾಡಿಗೆ. ಶೈನ್ ಆಗುತ್ತೆ ಅಂದ್ರೆ ಹೈವೇ ರೈಡಿಂಗ್ ಅಲ್ಲಿ ಆರಾಮಾಗಿ 6ನೇ ಗೇರ್ ಹಾಕೊಂಡು 90-100 km ಅಲ್ಲಿ ಕ್ರೂಸ್ ಮಾಡಬಹುದು, ಇಂಜಿನ್ ಮೇಲೆ ಯಾವ್ದು ಸ್ಟ್ರೆಸ್ ಬೀಳೋದಿಲ್ಲ. ಯಾರು ಕೂಡ ಹಾರ್ಲೆ ಡೇವಿಡ್ಸನ್ ತಗೊಂಡು ನಾನು 150 km ಅಲ್ಲಿ 200 km ಅಲ್ಲಿ ಕ್ರೂಸಿಂಗ್ ಮಾಡ್ತೀನಿ ಅಂತ ಹೇಳೋದಿಲ್ಲ. ಏನಕ್ಕೆ ಅಂದ್ರೆ ಗಾಡಿಯ ಸ್ಪೀಡ್ ಹೋಗೋದಿಲ್ಲ, ಅದ್ ಬೇರೆ ವಿಷಯ. ಇದೆಲ್ಲ ಹೆಂಗೆ ಅಂದ್ರೆ ಒಂದ್ 30-35 ವರ್ಷ ಆದ್ಮೇಲೆ ಈ ತರ ಗಾಡಿಗಳನ್ನ ತಗೊಳಕ್ಕೆ ಚೆನ್ನಾಗಿದೆ. ನೀವೇನಾದ್ರೂ 20-25 ವರ್ಷದವರಾಗಿದ್ರೆ ಸ್ವಲ್ಪ ನೀವು ಟೋನ್ ಡೌನ್ ಮಾಡ್ಕೋಬೇಕು ನಿಮ್ಮ ರೈಡಿಂಗ್ ಸ್ಟೈಲ್ನ. ನಾವೇನಾದ್ರೂ ಒಂದು ಕ್ಯಾಂಪ್ ಮಾಡ್ಬೇಕು ಅನ್ಕೊಳ್ಳಿ, ಒಂದು ಟ್ರಯಂಪ್ ಹಾರ್ಲೆ ರಾಯಲ್ ಎನ್ಫೀಲ್ಡ್ ಇಟ್ಬಿಟ್ಟು ಮೂರನ್ ಜನಕ್ಕೆ ಟೆಸ್ಟ್ ರೈಡ್ ಕೊಡ್ಬೇಕು, ಓಡಿಸಿ ಅರ್ಥ ಮಾಡ್ಕೊಳ್ಳಿ ಗಾಡಿಗಳು ಏನು ಅಂತ. ಗುರು BHP ಜಾಸ್ತಿ ಇರೋ ಗಾಡಿಗಳಾದ್ರೆ ಗೇರಿಂಗ್ ಅಲ್ಲಿ ತುಂಬಾನೇ ವರ್ಕ್ ಮಾಡ್ಬೇಕು, ಅವಾಗ ಅವಾಗ ಚೇಂಜ್ ಮಾಡ್ಬೇಕು, ತುಂಬಾನೇ ಎಫರ್ಟ್ ಹಾಕ್ಬೇಕು. ಅದೇ ಟಾರ್ಕ್ ಚೆನ್ನಾಗಿರೋ ಗಾಡಿಗಳಲ್ಲಿ ನೀವು ಅದೇನು ಮಾಡಬೇಕಾಗಿಲ್ಲ. ಇಷ್ಟ ಏಕಾಯಿತೆ ಈ ಕಡೆ ನೋಡಿದ್ರೆ ಯಾವ್ದೋ ಬಿಲ್ಡಿಂಗ್ ನೋಡ್ದಂಗ ಆಯ್ತದ ಇಂಜಿನ್ ಅನ್ನ. ನೋಡೋಣ ಇರಿ, 3ನೇ ಗೇರ್ ಎಲ್ಲ ಇಲ್ಲಿ ಮೂವ್ ಮಾಡ್ಬೋದಾ ಅಂತ. ಈಸಿ ಪೀಸಿ ಗುರು ಏನಕ್ಕೆ ಫಸ್ಟ್ ಏಡ್ ಗೇರ್ ಈ ಗಾಡಿನಲ್ಲಿ, ವೇಸ್ಟ್. ಸೀಟ್ ತುಂಬಾ ಕಂಫರ್ಟಬಲ್ ಆಗಿದೆ ಗುರು, ಇಬ್ರು ಆರಾಮಾಗಿ ಕುತ್ಕೊಂಡು ಹೋಗ್ಬೋದು, ಏನು ಪ್ರಾಬ್ಲಮ್ ಆಗೋದಿಲ್ಲ. ಟ್ಯಾಂಕ್ ತುಂಬಾ ದೊಡ್ಡದಾಗಿ ಕಾಣುತ್ತೆ, ಬಟ್ ಇದರಲ್ಲಿ ಇರೋದು ಬರೀ 13.5 liter, ಆದ್ರೆ ಥೈಸ್ ನ ಗ್ರಿಪ್ ಮಾಡಕ್ಕೆ ಪೊಸಿಷನ್ ಸಕದಾಗಿದೆ ಗುರು. ಸಡನ್ ಆಗಿ ಬ್ರೇಕ್ ಹಿಡಿದಾಗ್ಲು ನಿಮ್ BJK ನೆಟ್ ಬಿಡಲ್ಲ. ಆಲ್ಮೋಸ್ಟ್ 30 km ಮೈಲೇಜ್ ಕೊಡುತ್ತೆ ಅಂದ್ರೆ ಒಂದು ಫುಲ್ ಟ್ಯಾಂಕ್ ಅಲ್ಲಿ 405 km ಹೋಗ್ಬೋದು. ಮಿರರ್ ಅಲ್ಲಿ ಎಲ್ಲೂ ವೈಬ್ರೇಷನ್ಸ್ ಇಲ್ಲ, ಬಟ್ ವಿಸಿಬಿಲಿಟಿ ಅಂತ ನೋಡೋದಾದ್ರೆ ಈ ರೌಂಡ್ ಮಿರರ್ ಗಳು ಅಷ್ಟು ಪ್ರಾಕ್ಟಿಕಲ್ ಆಗಿರೋದಿಲ್ಲ. ಗಾಬರಿ ಪಡಬೇಡಿ,
ನಿಮ್ಮ ಹೆಸರು ಎಲ್ಲೂ ತರಲ್ಲ. ಗಾಡಿನಲ್ಲಿ ಕ್ರೂಸ್ ಕಂಟ್ರೋಲ್ ಒಂದು ಕೊಟ್ಬಿಟ್ಟಿದ್ರೆ ಫುಲ್ ಲೈಫ್ ಸೆಟ್ ಆಗ್ಬಿಡ್ತಾ ಇತ್ತು. ಇಲ್ಲಿ ನೋಡಿದ್ರೆ ಈ ಕಡೆ ಲೈಟ್ ಸ್ವಿಚಸ್ ಯಾವ್ದು ಇಲ್ಲ, ಆಟೋಮೆಟಿಕ್ ಹೆಡ್ ಲ್ಯಾಂಪ್. ಹೆಡ್ ಲೈಟ್ ನೋಡಕ್ಕೆ ಪ್ರಾಪರ್ ಹಾರ್ಲೆ ಡೇವಿಡ್ಸನ್ ತರ ಕಾಣುತ್ತೆ. ಇಲ್ಲಿ ಬ್ಯಾಡ್ಜಿಂಗ್ ಕೂಡ ಕೊಟ್ಟಿದ್ದಾರೆ, ಇಂಡಿಕೇಟರ್ ಮೇಲೂ ಕೂಡ ಹಾರ್ಲೆ ಡೇವಿಡ್ಸನ್ ಲೋಗೋ ಇದೆ. ಬ್ರೋ ಇದನ್ನ ತೆಗೆದು ಏನ್ ಬಂತು ನೋಡಿ, ಎರಡು ಇಂಡಿಕೇಟರ್ ವರ್ಕ್ ಆಯ್ತಾ? ಎರಡ್ ಇಂಡಿಕೇಟರ್ ಇಲ್ಲ ಇದರಿ ಹೂಸ್ಕೊಬಿಟ್ಟದೆ. ಇಲ್ಲಿ ಬೇಸಿಕ್ ಗುನು ಟಾಪ್ ಎಂಡ್ ಗುನು ಏನ್ ಡಿಫ್ರೆನ್ಸ್ ಇದೆ ಅಂತ ನೋಡಿದ್ರೆ, ಇದರಲ್ಲಿ ಡೈಮಂಡ್ ಕಟ್ ಅಲಾಯ್ ವೀಲ್ಸ್ ಗಳನ್ನ ಹಾಕಿದ್ದಾರೆ. ಜೊತೆಗೆ ಬೇಸಿಕ್ ಗಾಡಿನಲ್ಲಿ ನಿಮಗೆ ಈ ಕಲರ್ ಸಿಗೋದಿಲ್ಲ, ಅದೇ ತರ ಈ ಬ್ಯಾಡ್ಜ್ ಬೇಸಿಕ್ ಅಲ್ಲಿ ಸಿಗೋದಿಲ್ಲ. ಅವರು ಬರೀ ಸ್ಟಿಕರ್ ಹಾಕ್ಬಿಟ್ಟಿರ್ತಾರೆ, ಜನಕ್ಕೆ ಬರೀ ಬ್ಯಾಡ್ಜ್ ಗೆ 20,000 ಅಂದ್ರೂ ಆರಾಮ ಕೊಡ್ ತಗೊಂಡ್ಬಿಡ್ತಾರೆ. ಬ್ರ್ಯಾಂಡ್ ಟ್ಯಾಕ್ಸ್ ಅಂತಿರೋ ಅದು. ಲೋಗೋ ವಾಡದ್ ಮೆತ್ಬಿಟ್ಟವ್ರ ಎಲ್ಲಾ ಕಡೆ ನೋಡ್ರಿ ಬಡೇತಾವ ಕಾಸು ಅಂತ. ಫಸ್ಟ್ ಸರ್ವಿಸ್ 500-750 ಕಿಲೋಮೀಟರ್ ಇದೆ, ಅದಾದ್ಮೇಲೆ ಸೆಕೆಂಡ್ ಸರ್ವಿಸ್ 5,000 ಕಿಲೋಮೀಟರ್ ಇದೆ, ಥರ್ಡ್ ಸರ್ವಿಸ್ 10,000 ಕಿಲೋಮೀಟರ್ ಇದೆ. ಆಲ್ಮೋಸ್ಟ್ 3,500-4,000 ರೂಪಾಯಿ ತನಕ ಬರಬಹುದು. ವಿಂಡ್ ಬ್ಲಾಸ್ಟ್ ಇದೆ, ಬಟ್ ಅದನ್ನ ವಿಂಡ್ ಬ್ಲಾಸ್ಟ್ ಅಂತ ಹೇಳೋದಿಲ್ಲ, ಹಾರ್ಲೆ ಡೇವಿಡ್ಸನ್ ಅವರು ಅದನ್ನ ವಿಂಡ್ ಇಂದ ಏರ್ ಫೀಲಿಂಗ್ ಅಂತ ಹೇಳ್ತಾರೆ. ಹೈವೇ ನಲ್ಲಿ ಕೂದ್ಲಿಗೆ ಗಾಳಿ ಬಿಟ್ಕೋ ಹೋಗಕ್ಕೆ ಈ ಗಾಡಿ ಚೆನ್ನಾಗೈತೆ. ಫ್ರಂಟ್ ಅಲ್ಲಿ ಇನ್ವರ್ಟೆಡ್ ಸಸ್ಪೆನ್ಷನ್ ಕೊಡಿದ್ದಾರೆ, ಬ್ಯಾಕ್ ಅಲ್ಲಿ ಸ್ಪ್ರಿಂಗ್ ಸಸ್ಪೆನ್ಷನ್ ಕೊಡಿದ್ದಾರೆ. ತಗೊಳಪ್ಪ ಆಮೇಲೆ ಆಗಳ ಸಂತೃಪ್ತಿ ಮೆಸ್ತು ಅನ್ನ ಸಾಂಬಾರ್ ಸ್ಮೆಲ್ ಬತ್ತೈತೆ. ನಾವು ಕಾಲೇಜ್ ಅಲ್ಲಿ ಇದ್ದಾಗ ಅಲ್ಲೇ ಗುರು ಫುಲ್ ಮೀಲ್ಸ್ ಊಟ ಮಾಡ್ತಾ ಇದ್ವಿ. ಸ್ಯಾಡ್ಲಿಂಗ್ ಮಾಡಬಹುದಾ? ಒಂಚೂರು ನಿಮ್ಗೆ ಕಷ್ಟ ಆಗುತ್ತೆ, ಹ್ಯಾಂಡಲ್ ಬಾರ್ ರೈಸರ್ಸ್ ಗಳನ್ನ ಹಾಕ್ಸ್ಕೋಬೇಕು. ಬಟ್ ಸೀರಿಯಸ್ಲಿ ಆ ತೀಟೆ ಕೆಲಸ ಎಲ್ಲ ಮಾಡಕ್ ಹೋಗ್ಬಿಡಿ. ಈ ಗಾಡಿ ಚೆನ್ನಾಗಿದೆ, ಹೆಂಗಿದೆ ಹಂಗೆ ಯೂಸ್ ಮಾಡ್ಕೊಳ್ಳಿ. ಆಯ್ತು ಬಿಡು. ಅಕಸ್ಮಾತ್ ಹಳ್ಳಕೊಳ್ಳದಲ್ಲಿ ಬಿಟ್ಬಿಟ್ಟು ಕೆಟ್ ರೋಡಲ್ಲಿ ಬಿಟ್ಬಿಟ್ಟು ಈ ಅಲಾಯ್ ವೀಲ್ ಗಳು ಬ್ರೇಕ್ ಆಗ್ಬಿಟ್ರೆ ಏನ್ ಮಾಡೋದು ಅಂತ ಈ ಭಯ ನನಗೆ ಮುಂಚೆಯಿಂದ ಇರ್ಲಿಲ್ಲ ಗುರು. ಯಾವಾಗ Duke 390 ತಗೊಂಡೆ, ಗಾಡಿ ಎಷ್ಟೇ ಫೀಲಿಂಗ್ ಚೆನ್ನಾಗಿದ್ರು ನಿಲ್ಸ್ದಾಗ ನೋಡ್ಬೇಕು ಅನಿಸ್ಬೇಕು, ಅವಾಗ್ಲೇ ಜನ ತಗೊಳ್ಳೋದು. ಹುಡುಗಿರೇನ್ ಓಡಿಸ್ಬಿಟ್ಟ ಬೀಳ್ತಾರೆ, ಗಾಡಿ ನೋಡ್ಬಿಡ್ತಾನೆ ಬೀಳೋದು ಹುಡುಗಿರು. ಐ ಚೆನ್ನಾಗೈತೆ ಗುರು ಈ ಗಾಡಿ ಅಂತ. ಇದ್ರಲ್ಲ ಅದೆಲ್ಲ ಟೆನ್ಷನ್ ಇಲ್ಲ, ಬ್ಯಾಡ್ಜ್ ನೋಡೇ ಬಿದ್ದೋಗ್ಬಿಡ್ತಾರೆ. ಈ ಗಾಡಿ ಜೊತೆ ಕೊಲೆ ಭಾಗಕ್ಕೆ ಹೀರೋದವ್ರದ್ದು ಕೂಡ ಒಂಚೂರು ಸ್ವಾರ್ಥ ಇದೆ ಗುರು. ಏನಕ್ಕೆ ಅಂದ್ರೆ ಆಲ್ರೆಡಿ ಅವರು ಎಕ್ಸ್ಪಲ್ಸ್ ನ ಇಟ್ಕೊಂಡು ಧೂಮ್ ಧಾಮ್ ಮಾಡ್ತಾ ಇದಾರೆ ಮಾರ್ಕೆಟ್ ಅಲ್ಲಿ. ಈ 440 ಇಂಜಿನ್ ಅವ್ರು ಏನಾದ್ರು ಎಕ್ಸ್ಪಲ್ಸ್ ಹಾಕ್ಬಿಟ್ಟು ಎಕ್ಸ್ಪಲ್ಸ್ 440 ಅಂತ ಬಿಟ್ರೆ ಅವ್ರನ್ನ ಯಾರು ಹಿಡಿಯೋರು ಇರೋದಿಲ್ಲ. ಇದ್ರ ಹೆಸರು ಬಂದು ಹಾರ್ಲೆ ಡೇವಿಡ್ ಸನ್ ಅಂತ, ಆದ್ರೆ ಈ ಸನ್ಗೆ ಹಾರ್ಲೆ ಮತ್ತೆ ಹೀರೋ ಅಂತ ಎರಡೆಡಪ್ಪ. ಬೇಸಿಕಲಿ ನಮ್ ದೇಶದವರು ಇದನ್ನ ಹಾರ್ಲೆ ಡೇವಿಡ್ ಸನ್ ಅಂತ ಕರೆಯೋ ಬದಲು ಹಾರ್ಲೆ ಡೇವಿಡ್ ಸ್ಟೆಪ್ಸನ್ ಅಂತ ಕರಿಬಹುದು. ಲ್ಯಾಂಬೋರ್ಗಿನಿ ತರ ಇದೆಯಲ್ಲ ಗುರು ಇದು. ಒಂದು ಎಲೆಕ್ಟ್ರಿಕ್ ಕಾರ್ ಗೆ 55 ಲಕ್ಷ ಕೊಡ್ತಾರೆ ಜನ ಅಂದ್ರೆ. ಇವನ್ ಬಿಡ್ರಿ ಸೌಕಾರ ಮಂದಿ, ಒಂದು ಟ್ಯಾಂಕ್ ಹಾಕ್ಸಿದ ಅಷ್ಟೇ, ಪಾಂಡಿಚೇರಿಗೆ ಹೋಗಿ ಬಂದ್ವಿ. ಇವೆಲ್ಲ ಸನ್ಗಳು ಬ್ರೋ, ಸ್ಪ್ಲೆಂಡರ್, ರಿಯಲ್ ಡ್ಯಾಡಿ. ಹಲೋ ಡ್ಯಾಡಿ. ಈ ಗಾಡಿಗೆ ಕ್ಲೋಸೆಸ್ಟ್ ಅನ್ಸಿದ ಯಾವ್ದು ಗಾಡಿ? ಜನ ಅಷ್ಟು ವರ್ಷದಿಂದ ಕಾಯ್ತಿದ್ ಕೆಲಸ ಇವತ್ ನಾನು ಮಾಡ್ತಾ ಇದೀನಿ. ರಾಯಲ್ ಎನ್ಫೀಲ್ಡ್ ಶೋರೂಮ್ ಹೋಯ್ತಾ ಇದೀನಿ ನಾನು. ಕುದಿವ ಉಲ್ಕೆಗಳು ನಭದಲ್ಲಿ ಚದುರಿರ, ಮಿಕ್ಕಿದ್ದು ಸುಟ್ಟೋಗಿದೆ ಅನ್ಸುತ್ತೆ.